ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಕವಿಸೂರಿ ವ್ಲಾಗ್ಸ್. ನಾನು ನಿಮ್ಮ ಕವಿತಾ. ಇವತ್ತಿನ ವ್ಲಾಗ್ನ ನಾನು ಆ್ಯಕ್ಚುಲಿ ಇವಾಗ ಮಧ್ಯಾಹ್ನ ಆಗಿದೆ. ಸೊ ನಾನು ನಾಳೆ ಪ್ರಿಪ್ರೇಷನ್ಸ್ಗೆ ಏನೇನೆಲ್ಲ ಮಾಡ್ಕೋಬೇಕು ಮೀನ್ಸ್ ನಾಳೆ ನಾವು ಫ್ಯಾಮಿಲಿ ಟ್ರಿಪ್ ಹೋಗ್ತಿದ್ದೀವಿ. ಜಸ್ಟ್ ಒಂದು 2 ಡೇಸ್ ಅಷ್ಟೇ. ಓಕೆ, ಹಾಗಾಗಿ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಾನು ಲಾಸ್ಟ್ ಟ್ರಿಪ್ದು ಜಸ್ಟ್ ಪ್ಯಾಕಿಂಗ್ ಆದಮೇಲೆ ಎಲ್ಲ ಹೊರಡೋದನ್ನು ಹಾಕಿದ್ದೆ. ಇವತ್ತು ನಾನು ನಿಮ್ಮ ಜೊತೆ ಹೇಗೆಲ್ಲ ಲಗೇಜ್ ಪ್ಯಾಕ್ ಮಾಡ್ಕೋತೀನಿ, ನಾನು ಏನೇನೆಲ್ಲ ಇಟ್ಕೋತೀನಿ ಅನ್ನೋ ಅದನ್ನು ಕೂಡ ಶೇರ್ ಮಾಡಬೇಕು ಅನ್ನಿಸ್ತು. ಸೊ ಹಾಗಾಗಿ ತುಂಬ ಸೌಂಡ್ ಪ್ಲೀಸ್ ವೆಯ್ಟ್. ಅದೇ ಥರ ನಾನು ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೋಬೇಕು ಅನ್ನೋ ಟೈಮ್ಗೆ ಸ್ವಲ್ಪ ನಮ್ಮದು ಗೊತ್ತಲ್ಲ, ಮನೆಯದು ಫರ್ನಿಷಿಂಗ್ ಸ್ವಲ್ಪ ಬ್ಯಾಲೆನ್ಸಿಂಗ್ ಇತ್ತು. ಫರ್ನಿಷಿಂಗ್ ಅಂದರೆ ಜಸ್ಟು ಕರ್ಟನ್ಸ್ ಹಾಕೋದು, ಅದು ಬ್ಯಾಲೆನ್ಸ್ ಇತ್ತು. ಸೊ ಅವರು ಇವತ್ತು ನಾವು ಹೊರಡೋ ಟೈಮ್ಗೆ ಬಂದು ಕರೆಕ್ಟಾಗಿ ಕರ್ಟನ್ಸ್ ಹಾಕ್ತೀವಿ ಅಂತ ಬಂದಿದ್ದಾರೆ ಬ್ಯಾಂಗ್ಳೂರಿಂದ. ಸೊ ನಾವು ಬೇಡ ಹೋಗಿ ಅನ್ನೋಕ್ಕಾಗಲ್ಲ. ಸೊ ಅದ್ರ ಮಧ್ಯೆ ಅವ್ರ ಜೊತೆ ಗುದ್ದಾಡಿಕೊಂಡು ಕೆಲಸ ಮಾಡಿಸ್ತಿದ್ದೀನಿ. ಬನ್ನಿ, ಅವ್ರಿಗೆ ಏನೇನೆಲ್ಲ ಕ್ವಾಡ್ಲೆ ಅಂದರೆ ನನಗೆ ಸ್ವಲ್ಪ ಕರ್ಟನ್ಸ್ ಎಲ್ಲ ಆಲ್ರೆಡಿ ನಮಗೆ ಟ್ರಾನ್ಸ್ಪೋರ್ಟಲ್ಲಿ ಬಂದಿತ್ತು. ಈಗ ಸ್ವಲ್ಪ ಮಿಕ್ಕಿದ್ದನ್ನು ಅವ್ರು ಎತ್ಕೊಂಡ್ಬಂದಿದ್ದಾರೆ. ಸೊ ಅವರು ಕೆಲಸದಲ್ಲೆಲ್ಲ ಕಡೆ ಡ್ರಿಲ್ ಮಾಡೋದು ಅವ್ರ ಕೆಲಸ ಅವ್ರು ಮಾಡ್ಕೋತಿದ್ದಾರೆ. ನೆಕ್ಸ್ಟ್ ನಮ್ಮದು ಸ್ವಿಮ್ಮಿಂಗ್ ಕೆಲಸ ಇರುತ್ತೆ, ಅದ್ರ ಜೊತೆಗೆ ಪ್ಯಾಕಿಂಗ್ ಸೆಷನ್ ಕೂಡ ಮಾಡೋಣ. ಹಾಗೆ ನಾವು ಟೆಂಪಲ್ಗೆ ಹೋದಾಗ ಆಲ್ಮೋಸ್ಟ್ ನಮ್ಮ ಮನೇಲಿ ವೈಟ್ ಆ್ಯಂಡ್ ವೈಟ್ ಹಾಕ್ತಾರೆ, ಪಂಚೆ ಶರ್ಟು. ಇನ್ನು ಹೋಗ್ತಿರೋದು ರೈನಿ ಸೀಸನ್ ಆಗಿರೋದ್ರಿಂದ ನಾವು ವಾಟರ್ ಫಾಲ್ಸ್ಗೆ ಹೋಗ್ತಿದ್ದೀವಿ. ಸೊ ಅಲ್ಲೆಲ್ಲ ತುಂಬಾ ಥಂಡಿ ಇರುತ್ತೆ, ಹಾಗಾಗಿ ಸ್ವಲ್ಪ ಕ್ಯಾಪ್ಸ್ ಎಲ್ಲ ಎತ್ಕೊತೀನಿ. ಹಿಂದೆ ಈ ಥರ ಕ್ಯಾರಿ ಮಾಡ್ತೀವಲ್ಲ, ಈ ಬ್ಯಾಗ್ ಹಾಕೋತೀನಿ. ನಮ್ಗೆ ಯಾವಾಗ ನೆಸಿಟಿ ಯಾವಾಗ ಹಾಕೋಬೇಕು ಅನ್ಸುತ್ತೆ ಅವಾಗ ಅಲ್ಲೇ ತೊಗೊಂಡು ಹಾಕ್ಬಿಡೋದು. ಇದನ್ನಾದರೆ ನಾವು ಈಸಿಯಾಗಿ ಹಿಂದೆ ಕ್ಯಾರಿ ಮಾಡ್ಬೋದು. ನಾವು ಎಷ್ಟು ಜನ ಇದ್ದೀವಿ ಅಷ್ಟು ಜನಕ್ಕೂ ಕ್ಯಾಪ್ಸು ಆಗೋಷ್ಟು ಸ್ವಲ್ಪ ಆದಷ್ಟು ಕ್ಯಾರಿ ಮಾಡಿ. ಹಾಗೆ ಇದೆಲ್ಲ ನಾನು ಲೈಟ್ ಮೇಕಪ್ ಹೊರಗಡೆ ಹೋದಾಗ ಒಂದು ಫೋಟೋಸ್ಗೆ ಅಂತನಾಗಲಿ ಒಂದು ಖುಷಿಗೆ ಅಂತ ಒಂದು ಸ್ವಲ್ಪ ಮೇಕಪ್ ಇರುತ್ತೆ. ಹಾಗಾಗಿ ಒಂದಷ್ಟು ಮೇನ್ ಥಿಂಗ್ಸ್ಗಳನ್ನ ನಾನು ಇಟ್ಕೊತೀನಿ. ಮಾಯ್ಶ್ಚರೈಸರು, ಜೊತೆಗೆ ಸನ್ಸ್ಕ್ರೀನು, ಕೋಮು ಗೊತ್ತಿರುತ್ತಲ್ಲ, ಲೈಟ್ ಕ್ರೀಮು, ಕರ್ಚೀಫು, ಬೆಲ್ಟು, ಆ ಥರ ಸ್ವಲ್ಪ ಥಿಂಗ್ಸ್ಗಳು ನಾರ್ಮಲ್. ಇನ್ನು ಒಂದು ಹ್ಯಾಂಡ್ ಪರ್ಸ್ ತೊಗೋತೀನಿ. ಜೊತೆ ಅದಕ್ಕೆ ಸಿಂಪಲಾಗಿ ಒಂದು ಫೋನ್ ಇಟ್ಕೊಳ್ಳೋಕ್ಕಾದ್ರೂ ಬೇಕಿರುತ್ತೆ ಕೆಲವು ಟೈಮ್. ಈಗ ಫೈನಲಿ ನನ್ನ ಲಗೇಜಸ್ನ ಇಷ್ಟು ಪ್ಯಾಕ್ ರೆಡಿಯಾಗಿ ಹೇಳಿ ಹೋಗ್ತಾ ಇದ್ದೀನಿ. ಈ ಊರು ಬಿಟ್ಟು ಎಲ್ಲರೂ ದೂರ ಹೊರಟೋಣ, ತಲೆ ಕೆಟ್ಟೋಣ. ನಡ್ರಿ ಹೋಗೋಣ, ವಾಪಸ್ ಬರೋದು ಮರ್ತೋಗ್ಬಿಡ್ಬೇಕು ಅಂತ ಜಾಗಕ್ಕೆ ಹೋಗೋಣ. ನಡ್ರಿ. I know you're scared, you wanna hide away sometimes. I know you hurt from everyone telling you lies. I bet you just wanna lose your mind. I know you hurt, I know you hurt. Let it out, just feel it. Let it out, cry it all. ನಮ್ಗಿಲ್ ಬಟ್ಟಿ ಬೇಡ. ಜರ್ನಿಲಿ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ಮಲ್ನಾಡ್ ಸೈಡ್ ಬಂದಿದ್ದೀವಿ ಅಂತ ಇದೇ ಒಂದು ಸೂಚನೆ ನಮಗೆ. ಇಲ್ಲಿನ ಹಳ್ಳಿ ಮನೆಗಳು
ಜೊತೆಗೆ ಮಳೆ. ರೋಡ್ ಹೆಂಗಿರುತ್ತೋ ಗೊತ್ತಿಲ್ಲ, ನೋಡೋಣ ಮುಂದೆ. ಇನ್ನೇನು ನಾವು ನಿಯರ್ ಸಕಲೇಶ್ಪುರನ ರೀಚ್ ಆಗ್ತಿದ್ದೀವಿ. ಹಾಗೆ ವೆದರ್ ಕೂಡ ತುಂಬ ಕೂಲ್ ಆಗಿದೆ, ತುಂಬ ಬಿಸಿಲು ಇಲ್ಲ, ತುಂಬ ಮಳೆನೂ ಇಲ್ಲ. ಹಾಗೆ ಸ್ವಲ್ಪ ದೂರ ಬಿಸಿಲು ಮಳೆ, ಹಾಗೆ ತುಂಬ ಕನ್ವೀನಿಯೆಂಟ್ ಆಗಿದೆ ವೆದರ್. ಹಾಗೆ ಸಕಲೇಶ್ಪುರದಲ್ಲಿ ಒಂದು ಮಿನಿ ಶಾಪಿಂಗ್, ಒಂದು ಅಂಬ್ರೆಲಾ ಇರಲಿ ಕಲರ್ಫುಲ್ ಆಗಿ ಚೆನ್ನಾಗಿರುತ್ತೆ ಅಂತ ಒಂದು ಅಂಬ್ರೆಲಾ ತಗೊಳ್ಳೋಣ ಅಂತ. ಇವರಿಬ್ರು ಇದ್ದಾರಲ್ಲ, ಹೊಟ್ಟೆ ಹಸಿವು ಆಗ್ಬಿಟ್ಟು ಹಪ್ಪಳ ಇಟ್ಕೊಂಡು ಇವಾಗ ಊಟ ಮುಗಿಸಿ ಅಲ್ಲೇ ಪಕ್ಕದಲ್ಲಿರೋ ಶಾಪಲ್ಲಿ ನನಗೆ ಹಕ್ಕಿಗಳು ನೋಡಿದೆ, ತುಂಬಾ ಇಷ್ಟ ಆಯಿತು. ನಮ್ಮ ಮನೇಲಿ ಒಂದು ಬುದ್ಧನ ಏರಿಯಾ ಇದೆ, ಅಲ್ಲಿಗೆ ಸ್ವಲ್ಪ ಇದನ್ನು ಹಾಕಿದ್ರೆ ಚಿಲಿಪಿಲಿ ಅಂತ ಹಕ್ಕಿಗಳು ಬಂದು ಅದರಲ್ಲಿ ಒಂದು ಸಣ್ಣ ಗೂಡು ಕಟ್ಬೋದು ಅನ್ನೋ ಒಂದು ಆಸೆ. ಹೇಗಿದೆ ಅಂತ ಈ ಹುಳ, ಅಪ್ಪ ಶಿವ, ಎಂಥ ನೇಚರಿಗೆ ಬಂದಿದ್ದೀವಿ ಅಂದರೆ ಇವತ್ತು ನಾನು ಮಾತಾಡೋ ವಾಯ್ಸ್ ನನಗೆ ಕೇಳಿಸ್ಬಾರ್ದು, ಆ ಲೆವೆಲ್ಗಿದೆ. ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ ಹೋಗುವಂಥ ರೋಡಲ್ಲಿ ಈ ಒಂದು ನೇಚರ್ ಇದೆ. ಸೊ ಎಲ್ಲ ಇಲ್ಲಿ ಪಾರ್ಕ್ ಮಾಡಿ ಸ್ವಲ್ಪ ಹೊತ್ತು ಹೀಗೆ ಟೈಮ್ ಪಾಸ್ ಮಾಡೋಣ ಅಂತ ಫ್ಯಾಮಿಲಿ ಜೊತೆ. ಬನ್ನಿ ಬನ್ನಿ, ಬೇಗ ಬೇಗ ಊಟ ಮಾಡಿದ ತಕ್ಷಣ ಯಾಕೋ ಡಲ್ ಆಗಿಬಿಟ್ಟಿದೆ. ಊಟ ಮಾಡಿ ಬೀಡ ಬೀಡ ತೋರಿಸಿ. ಏನೋ ಸಂಭಾಷಣೆಯಲ್ಲಿದ್ದಾರೆ. ನಿಮ್ಮ ಸೈನ್ಯ ಹಿಂದೆ ಇದೆ, ಕರ್ಕೊಂಡ್ಬರ್ಬೇಕಿತ್ತು. ಒಳ್ಳೆ ಮಳೆ ಬರ್ತಾ ಇದೆ, ಸೊ ಬ್ಯೂಟಿಫುಲ್ ವೆದರ್. ನಿಜವಾಗ್ಲೂ ಇವತ್ತು ಅದೃಷ್ಟ ಬಂತು, ನಾವೇ ಇವತ್ತು ಬಂದಿರೋ ನಾವು. ಬನ್ನಿ ಬನ್ನಿ ಬನ್ನಿ. ಎಲ್ಲ ಕಡೆ ಮಳೆ ಮಳೆ ಅಂತಲೇ ಹೇಳ್ತಿರ್ತೀನಿ ನಾನು, ಯಾಕೆಂದರೆ ಮಳೆ ಅಂದರೆ ಅಷ್ಟು ಇಷ್ಟ ನನಗೆ. ಸೊ ಈಗ ಫಾಲ್ಸ್ ಕೆಳಗಡೆಗೆ ಸ್ಟೆಪ್ಸ್ ಇದೆ, ಹಾಗಾಗಿ ಸ್ಟೆಪ್ಸಲ್ಲಿ ಫಸ್ಟ್ ಹೋಗ್ತಾ ಇದ್ದೀವಿ. ಇಲ್ಲಿ ಮೂರು ಕಡೆಯಿಂದ ಹೋಗುವಂಥ ಜಾಗ ಇದೆ. ಮೇಲಿಂದ ಒಂದು ಕೆಳಗಡೆ, ಇದ್ರ ಕೆಳಗಡೆ ಹೋದರೆ ಆ ಡೌನ್ ಏರಿಯಾ ಇದೆಯಲ್ಲ ಅಲ್ಲಿ ಹೋಗ್ತೀವಿ ನಾವು. ಇದು ಅದ್ರ ಮೇಲ್ಗಡೆ ಜಾಗ, ಅಲ್ಲಿಂದ ನಾವು ನಿಂತಿದ್ದ ಜಾಗದಿಂದ ಮೇಲೆ ಬಂದರೆ ಈ ವ್ಯೂ ಸಿಗುತ್ತೆ. ಮತ್ತು ಇಲ್ಲಿಂದ ಕೆಳಗಡೆ ಹೋದರೆ ಅಲ್ಲಿ ಒಟ್ಟು ಒಂದು ಎಂಟ್ರೆನ್ಸ್ ಇದೆ ಈ ಫಾಲ್ಸ್ಗೆ. ತುಂಬಾ ಚೆನ್ನಾಗಿದೆ ಈ ಫಾಲ್ಸ್, ಯಾಕೆಂದರೆ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಆಟ ಆಡ್ಬೋದು. ಯಾವುದೇ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವ್ರಿಗೂ ಒಂದೊಂದು ವೆರೈಟೀಸ್ ಆಫ್ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ ಇಲ್ಲಿ. ಈಗ ಈ ಏರಿಯಾಗೆ ಬಂದರೆ ದೊಡ್ಡವ್ರು ಆಟ ಆಡ್ಬೋದು, ಮತ್ತು ಮೇಲಿಂದ ತುಂಬ ಸ್ವಲ್ಪ ಎಡ್ಜ್ಗೊಟ್ಟೋಗಿದ್ದೀನಿ ನಾನು. ಯಾರೋ ಹೋಗೋಕೆ ಹೋಗಬೇಡಿ, ನನ್ನ ಮಗ ಹೋಗ್ತಿದ್ದ ಹೋಗಬೇಡಿ ಅಂತ. ಅದು ಸ್ವಲ್ಪ ಮುಂದೆ ಹೋಗಿ ಅಲ್ಲೇ ಕೂತಿದ್ದೀನಿ, ಜಾಸ್ತಿ ಮುಂದೆ ಹೋಗಲಿಲ್ಲ. ತುಂಬಾ ಚೆನ್ನಾಗಿದೆ ವ್ಯೂ ಅಂತೂ. ನನಗೆ ಎಷ್ಟೊತ್ತಿದ್ರೂ ಸಾಕು ಅನ್ನಿಸ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಏನು ಭಯ ಇಲ್ಲದೇ ಎಲ್ಲ ಒಂದು ಜಾಗಗಳಲ್ಲೂ ನೀರಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬರ್ಬೋದು. ಮಗ್ಜಳ್ಳಿ ಫಾಲ್ಸ್ ಅಂತ ಇದು, ತುಂಬಾ ಚೆನ್ನಾಗಿದೆ. ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾವು ಈ ಫಾಲ್ಸಲ್ಲಿ ಎಲ್ಲ ಆಟ ಆಡಿಕೊಂಡು ಸ್ಟ್ರೆಸ್ ರಿಲೀಫ್ ಆಗಿ ಜರ್ನಿ ಸ್ಟ್ರೆಸ್ ಎಲ್ಲ ಹೊಟ್ಟೋಯ್ತು. ಅಷ್ಟು ಚೆನ್ನಾಗಿದೆ ಫಾಲ್ಸ್, ನೋಡ್ತಾ ಇದ್ದೀರಾ ಇದ್ರ ಫುಲ್ ವ್ಯೂನ.
ಎಲ್ಲರೂ ಆಟ ಆಡಿ ಮುಗೀತು. ಇವಾಗ ಎಲ್ಲರೂ ಎಂಜಾಯ್ ಮಾಡಿ ನೀರಲ್ಲಿ ತುಂಬಾ ಖುಷಿ ಸಿಕ್ತು. ಇವಾಗ ಮೇಲ್ ಬರ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗೋಕ್ಕೆ ಲೇಟ್ ಆಗ್ತಿದೆ ಅಂತ. ಈ ಇಲ್ಲಿ ಜಲಪಾತದ ಕೆಳಗಡೆಗೆ ಈ ಜಾಗದಿಂದನೇ ಹೋಗೋದು. ಸ್ವಲ್ಪ ಮಣ್ಣು ಎಲ್ಲ ಜಾರುತ್ತೆ, ಸ್ವಲ್ಪ ಹುಷಾರಾಗಿ ಬರಬೇಕು ಮತ್ತೆ ಇಳಿಬೇಕು. ಲೋಚೋ ಅವರು ಸಪ್ಪಗಿದ್ದಾರೆ, ಯಾಕೆ ಅಂದ್ರೆ ಅವರು ಫಾಲ್ಸಿಗೆ ಬರಲಿಲ್ಲ. ಇಲ್ಲಿಂದ ಫಾಲ್ಸ್ ನೋಡಿ ತುಂಬಾನೇ ಚೆನ್ನಾಗಿದೆ. ಈಗ ನಂತರ ಫಾಲ್ಸ್ ತುಂಬಾನೇ ಚೆನ್ನಾಗಿದೆ. ಬಂದು ದಯವಿಟ್ಟು ಬಂದಾಗ ಒಂದೊಂದು ಸೆಟ್ ಬಟ್ಟೆ ಎಕ್ಸ್ಟ್ರಾ ಎತ್ಕೊಂಡ್ಬನ್ನಿ. ನಮ್ಮ ಥರ ಬಟ್ಟೆ ಎಕ್ಸ್ಟ್ರಾ ತರದೇನೆ ಹಾಗೆ ಯಾರು ಆಟ ಆಡ್ದೇನೆ ವೆಟ್ಟಾಗ್ದೇನೆ ಹೋಗ್ಬೇಡಿ. ತುಂಬ ಚೆನ್ನಾಗಿದೆ. ಬಟ್ ಅಲ್ಲೇ ಅದು ಇದು ಆಟ ಆಡಿ ಅರ್ಧಂಬರ್ಧ ಬಟ್ಟೆ ನೆನೆಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಎಂಜಾಯ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಈ ಫಾಲ್ಸಿಂದ ಒಂದು 12 ಕಿಲೋಮೀಟರ್ ದೂರದಲ್ಲಿ ನಾವು ಅನ್ಕೊಂಡು ಹೋಗ್ಬೇಕು ಅಂತ ಇರೋಂಥ ಡೆಸ್ಟಿನೇಷನ್ ಬೆಟ್ಟದ ಭೈರವೇಶ್ವರ ದೇವಸ್ಥಾನ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗೋವರೆಗೂ ಹೀಗೇನೆ ವೆದರು. ನಿಜವಾಗ್ಲೂ ಮಲೆನಾಡು ಸೈಡಲ್ಲಿ ಇರೋರೆ ಅದೃಷ್ಟವಂತರು. ತುಂಬ ಚೆನ್ನಾಗಿದೆ ಜರ್ನಿ. ಏನಾಯ್ತು ಎಷ್ಟು ಮನೇಲಿದ್ರೆ ಜಸ್ಟ್ ಒಂದು ಕೈ ಏನಾದ್ರು ನೆಂದ್ರೆ ಪ್ಯಾಂಟ್ ನೆಂದ್ರೆ ಅಯ್ಯೋ ಇರಿಟೇಟ್ ಅನಿಸ್ತಿರುತ್ತೆ. ಬಟ್ ಈ ವೆದರಲ್ಲಿ ಎಷ್ಟು ವೆಟ್ ಆಗಿದ್ರು ಏನು ಸ್ಟ್ರೈನ್ ಕೂಡ ಗೊತ್ತಾಗಲ್ಲ. ನಿಜವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ. ಹೋದ್ರೆ ಈ ವೆದರಲ್ಲಿ ಹೋಗಿ ನಿಜ ಚೆನ್ನಾಗಿರುತ್ತೆ. ಇಲ್ಲಿ ನೀವು ನೋಡ್ತಿದ್ದೀರಾ ಮರ್ಗುಂದ ಅಂತ ಊರು ಇದು. ಇಲ್ಲಿಂದ 2 ಕಿಲೋಮೀಟರ್ ಹತ್ಕೊಂಡು ಹೋಗ್ಬೇಕು. ಸ್ವಲ್ಪ ರೋಡ್ ಅಷ್ಟು ಚೆನ್ನಾಗಿಲ್ಲ. ಇಟ್ಸ್ ಓಕೆ. ಇವಾಗ ನಾವು ಡೆಸ್ಟಿನೇಷನ್ ಬೆಟ್ಟದ ಭೈರವೇಶ್ವರ ದೇವಸ್ಥಾನನ ರೀಚ್ ಆಗಿದ್ದೀವಿ. ಇಟ್ಸ್ ಸೋ ಬ್ಯೂಟಿಫುಲ್. ಬಂದು ಎಂಜಾಯ್ ಮಾಡಿ ಹಾಗೆ ನೋಡಿ. ಅಲೆವ ಮನಕ್ಕೆ ನಿನ್ನ ನೆನಪು ಅತಿಯಾಗಿದೆ. ಬಾ ನೋಡು ಗೆಳತಿ, ನವಿಲುಗರಿಯು ಮರಿ ಹಾಕಿದೆ. ಕಣ್ಣ ಮುಚ್ಚಾಲೆ ಆಡುತ್ತಾಡಗಿ ನೀನೆಲ್ಲೋ ಹೋದೆಯ. ಅರಸುತ್ತಿರುವೆನು ಇನ್ನು ನೀ ಕಾಣದಾದೆ. ಅಲೆವ ಮನಕ್ಕೆ ನಿನ್ನ ನೆನಪು ಅತಿಯಾಗಿದೆ. ಬಾ ನೋಡು ಗೆಳತಿ, ನವಿಲುಗರಿಯು ಮರಿ ಹಾಕಿದೆ. ಕಣ್ಣ ಮುಚ್ಚಾಲೆ ಆಡುತ್ತಾಡಗಿ ನೀನೆಲ್ಲೋ ಹೋದೆಯ. ಅರಸುತ್ತಿರುವೆನು ಇನ್ನು ನೀ ಕಾಣದಾದೆ. ಈ ತುಂತುರು ಮಳೆಯಲ್ಲಿ ಹಾಗೆ ಈ ಮಲೆನಾಡಲ್ಲಿ ಬಿಸಿ ಬಿಸಿ ಕಾಫಿ ಕುಡಿಯೋದೇ ಒಂದು ಖುಷಿ ನಮಗೆ. ಸೊ ಹಂಗಾಗಿ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದೀವಿ. ಜೊತೆಗೆ ಪಾರ್ಲೆಜಿ ಬಿಸ್ಕೆಟ್, ಮೈ ಫೇವ್ರೇಟ್. ಇಲ್ಲಿಂದ ಕೆಳಗಡೆ ಹೋದ್ರೆ ಒಂದು ದೇವ್ರ ಮನೆ ಅಂತ ಒಂದು ಟೆಂಪಲ್ ಇದೆಯಂತೆ, ತುಂಬ ಚೆನ್ನಾಗಿದೆ ಅಂತ ಅಲ್ಲಿ ಟೀ ಅಂಗಡಿಯವರು ಹೇಳ್ತಾ ಇದ್ರು. ಸೊ ನೀವು ಯಾರಾದರೂ ಹೋದ್ರೆ ಅದನ್ನ ಕೂಡ ನೋಡ್ಕೊಂಡು ಬನ್ನಿ. ನಮಗೆ ಇವತ್ತು ನಮಗೆ ನೋಡೋಕ್ಕೆ ಅದನ್ನು ಟೈಮ್ ಆಗಿಲ್ಲ. ಸೊ ಹಂಗಾಗಿ ನಾವು ನೋಡೋಕ್ಕಾಗಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಗೈಸ್. ಹೀಗೆ ನನ್ನ ವಿಡಿಯೋಸ್ಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು. ಬೈ ಬಾಯ್.